मारुति कृपा पोषित नाटक मंडली की एने पुरली ओगटे शांति शिस्तो वंदे Rani Sangeeta Davani O Rani Swara Sangeeta Davani O Rani Swara Sangeeta नतनि से चिन्मय गुणवेणी राणी बरन बाळिन भाग्य दनिदिये वलिदु बंद शुभ योग दसिरे बरन बाल
ಭಾಗ್ಯದ ನಿಧಿಯೇ ಒಲಿದು ಬಂದ ಶುಭಯೋಗದ ಸಿರಿ ನಯನ ಕಂಗೊಳಿಸುವ ನವಿಲವು ಬರಿಯೇ ನಯನ ಕಂಗೊಳಿಸುವ ನವಿಲವು ಬರಿಯೇ ಕುಣಿಯುತ್ತಬಾ ತಾಳಕ್ಕೆ ನಲಿಯುತ್ತಬಾ ಕುಣಿಯುತ್ತ ನಲಿಯುತ್ತ ಕುಣಿಯುತ್ತ ನಲಿಯುತ್ತ ಜಗವನ ಮರೆಸಿ ಆಡುವಪ್ಪ ಓ ರಾಣಿ ಸ್ವರ ಸಂಗೀತದವ ಮನ ತಣಿಸೆ ಚಿನ್ಮಯ ಗುಣವೇಣಿ ಓ ರಾಣಿ ನಿನ್ನನ್ನು ಪಡೆದ ನಾನೇ ಭಾಗ್ಯಶಾಲಿ. ನಾವು ಇಂದು ವಿನೋದದಿಂದ ಕಾಲವನ್ನು ಕಳೆಯೋಣ. ಹಾಗೆ ಆಗಿ ಸ್ವಾಮಿ. ಎಂತ ಸೌಂದರ್ಯ ನುಡಿ ಎಂತ ಗಾಂಭೀರ್ಯ ನಡೆಯಂತ ಚಾತುರ್ಯ ಎಂತ ಸೌಂದರ್ಯ ಸೌಂದರ್ಯ ಪ್ರಣಯದ ಪ್ರೇಯಸಿ ನಾದೆ ನಂದಿ ಬಾಳಿಗೆ ಬೆಳಕಾದೆ ಬೆಳಕಿನ ಬಾಳಿ ಸರಿಯಾದೆ ಎಂತ ಸೌಂದರ್ಯ ನುಡಿಯಂತ ಗಾಂಭೀರ್ಯ ನುಡಿಯಂತ ಚಾತುರ್ಯ ಸೌಂದರ್ಯ ಪಾಪ ಮಗ ತಪ್ಪ ಮದ ತಪ ಮದ ಸರಿ ತಪ ಮದ ಪಾಪ ಮಗ ತಪ್ಪ ತಪ ಮದ ಸರಿ ತಾ
ಸ್ವಾಮಿ. ವೀರಾದಿ ವೀರರಾದ ನಿಮ್ಮನ್ನು ಪಡೆದ ನಾನಲ್ಲವೇ ಧನ್ಯಳು. ಉತ್ತರ, ನನ್ನ ವೀರತನವು ನಿನಗಿನ್ನೂ ತಿಳಿದಿಲ್ಲ. ಕ್ಷತ್ರಿಯ ವಂಶದಲ್ಲಿ ಜನಿಸಿದ ನಾನು ಶಕ್ತಿಯ ದರ್ಪದಿಂದ ಹೋರಾಡಿ ಅಭಿಮಾನಿಯನ್ನು ಕೀರ್ತಿಯನ್ನು ಪ್ರಪಂಚಕ್ಕೆ ಸಾರ್ಥಕ ಪಡಿಸಲು. ಸುಖ ಸವಿ ಪ್ರೇಮ ಬನದ ಕೋಗಿಲೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಗಗನ ಸುನಾಕಿ ನಡುವ ಚೈಚಲೆ ಗಗನ ನಿನ್ನ ತೋಳಿ ಸುಖ ಸವಿ ಪ್ರೇಮ ಬನದ ಕೋಗಿಲೆ ತಾಳೆ ವಿರಹ ಬಾಸರಿಯಲ್ಲಿ ಸುಖ ಸವಿ ಪ್ರೇಮ ಬಣ್ಣದ ಕೋಗಿಲೆ ಕನಸುನ ತಿನ್ನುವ ಚಂಚಲೆ ಸಕನ ನಿನ್ನ ತೋಳಿ ಬಳಸಲೆ ಸುಖ ಸವಿ ಪ್ರೇಮ ಬಂದ ಕೋಗಿಲೆ ಚಂಚಲೆ ತೋಳಿಂದ ನ ಬಳಸಲೆ ಸುಖದ ಕೋಗಿಲೆ ಹೌದಾ
ಮಾಧವಾ ದರ್ಶನವನಿ ತೋರೆಯ ದೇವ ದರ್ಶನವನಿ ತೋರೆಯ ದರ್ಶನವನಿ ತೋರೆಯ ದೇವ ದರ್ಶನವನಿ ತೋರೆಯ ಪಾಂಡವರೈವರ ಪ್ರಾಣವು ನೀನು ಕೃಷ್ಣ ಪಾಂಡವರೈವರ ಪ್ರಾಣವು ನೀನು ಪರಮ ದಯಾಕರ ಕೊಡು ಎನಗ ಭಯವ ಪರಮ ದಯಾಕರ ಕೊಡು ಎನಗ ಭಯವ ಜೀವವು ನೀನೆಂದು ನಂಬಿಹೇ ನಯ್ಯ ಜೀವವು ನೀನೆಂದು ನಂಬಿಹೇ ನಯ್ಯ ಕರುಣಾಲು ಕೃಪೆ ತೋರಿ ಕಲಿ ಕರಿಸೋರಿ ಕರುಣಾಲು ಕೃಪೆ ತೋರಿ ಕಲಿ ಕರಿಸೋ ಹರಿ ದರ್ಶನವನಿ ತೋರೆಯ ದೇವ ದರ್ಶನವನಿ ತೋರೆಯ ಪರಮಾತ್ಮನ ಪರಮ ಭಕ್ತರಾದ ಈ ಪಾಂಡವರು 12 ವರ್ಷ ವನವಾಸ 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂದಿರುಗಿದರು ಸಹ ಆ ಪರಮ ಪುರುಷೋತ್ತಮನಿಗೆ ನಮ್ಮ ಮೇಲೆ ಕರುಣೆಯೇ ಬಾರಲೇ ಇಲ್ಲವಲ್ಲ. ಇರಲಿ, ನಾನೀಗಲೇ ದ್ವಾರಕೆಗೆ ಹೋಗಿ ಶ್ರೀಕೃಷ್ಣ ಪರಮಾತ್ಮನ ಆಶಯವನ್ನು ಪಡೆದು ಬರುವನು. ಅರಣ್ಯವಾಸವ ಆಜ್ಞಾನುಸಾರದಿ ಅರಣ್ಯವಾಸವ ಅವರ ಆಜ್ಞಾನುಸಾರದಿ ಆನಂದದಿ ನಾವು ಕಳೆದೆವು ದೇವಾ ಕಳೆದೆವು ದೇವಾ ಪಾಮರರಾದ ಪಾಂಡವರಿಗೆ ನೀ ಪಾಮರರಾದ ಪಾಂಡವರಿಗೆ ನೀ ಧರ್ಮದಿ ರಾಜ್ಯವ ದೊರಕಿಸೋ ದೇವಾ ರಾಜ್ಯವ ದೊರಕಿಸೋ ದೇವ ಕರುಣಾಲು ಕೃಪೆ ತೋರಿ ಕಲಿ ಕರಿಸೋರಿ ಕರುಣಾಲು ಕೃಪೆ ತೋರಿ ಕಲಿ ಕರಿಸೋರಿ ದರ್ಶನವನಿ ತೋರೆಯ ದೇವ ದರ್ಶನವನಿ ತೋರೆಯ ಕೃಷ್ಣ ತೋರಿ ಸಮಾನರನಗೆ ತ್ರಿಜಗದೇಶ್ವರಾನಂಥ ಮೆರೆಯುವ ತೋರಿ ಸಮಾನರನಗೆ ತೋರಿ ಸಮಾನರನಗೆ ತ್ರಿಜಗದೀಶ್ವರಾನಂಥ ಮೆರೆಯುವ ತೋರಿ ಸಮಾನರನಗೆ
ಬೇಡಿ ಪಾಂಡವರ ಘಟ ಘಟ ನಡುಗಿ ಕಡುಗಲು ಎಂಥದೇ ಮೆರೆಯುವ ನಗ ಪಾಂಡವರ ಘಟ ಘಟ ನಡುಗಿ ಕಡುಗಲು ಎಂಥದೇ ಮೆರೆಯುವ ನಗ ಖಂಡ ಖಂಡದಲ್ಲಿ ಕಂಠಿಸಿ ಗರ್ಭವ ಧನದಲ್ಲಿ ಖಂಡಿಸಿ ಗರ್ಭವ ತೀರ ಶೂರ ನಾಮ ತೆರ ಧನಿವಾಯ ತೀರ ಶೂರ ನಾಮ ತೆರ ಧನಿವಾಯ ಸರಿ ಸಮಾನರ ನಡೆ ತ್ರಿಜಗದೇಶ್ವರ ನಂಥ ಮೆರೆಯುವ ಸರಿ ಸಮಾನರ ನಡೆ ಶಕುನಿಯ ಸಲಹೆ ಹಿಂದಲಿ ಕಡುಕರ ಪಡೆಗಳ ಹಡಗೆ ಸುವೆನು ಮಾವ ಶಕುನಿಯ ಸಲಹೆ ಹಿಂದಲಿ ಕಡುಕರ ಪಡೆಗಳ ಹಡಗೆ ಸುವೆನು ಹಟಾಂಗ ಯೋಳ್ ಹಟಾಂಗ ಕೇಟಾಧಲೆ ಹಠ ಮರ ಜಗದೇಶ್ವರ ಯುವ ಸರಿ ಸಮಾನರ ನಗೆ ಸರಿ ಸಮಾನರ ನಗೆ ಸರಿ ಸಮಾನರ ನಗೆ ಅರ್ಜುನ ಹೇಳಿಗಳಾದ ಪಾಂಡವರ ಸುತ ಪಾರ್ಥ ನನಗಿಂತ ಮೊದಲೇ ಶ್ರೀಕೃಷ್ಣನ ಸಹಾಯವನ್ನು ಪಡೆಯಲು ಹೊರಟಿರುವನಲ್ಲ ಬಡ ಪಾಂಡು ಶೂನ್ಯಗಳಿರ ಬಾಳ ಅಷ್ಟೈಶ್ವರ್ಯ ವೀರಾಗ್ರಣಿ ಛಲದಂಕ ಮಲ್ಲ ಚಕ್ರವರ್ತಿ ಕೌರವೇಶ್ವರನಾದ ನನ್ನ ಮುಂದೆ ನಿಮ್ಮ ಕೋಟಿ ತಂತ್ರಗಳು ಕ್ಷಣಾರ್ಥದಲ್ಲಿ ನಾಶ ಅರ್ಜುನನಿಂತ ಮೊದಲೇ ದ್ವಾರಕೆಗೆ ತೆರಳಿದನು ಭರದಿ ನಾಮ ತೆರಳುವೆ ದ್ವಾರಕ ನಗರಕ ಭರದಿ ನಾಮ ತೆರಳುವೆ ದ್ವಾರಕ ನಗರಕ್ಕೆ ಪಾಂಡವರು ಸಿದ್ಧತೆ ಗಂಡಿಯ ಯುದ್ಧದ ಸದ್ಯ ಶೀಘ್ರದೊಳರಿ ಗುರು ಪಾಂಡವರು ಸಿದ್ಧತೆ ಗಂಡಿಯ ಯುದ್ಧದ ಸದ್ಯ ಶೀಘ್ರದೊಳರಿ ಚಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲ ಚಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ಭರದಿ ನಾಮ ತೆರಳುವ ದ್ವಾರಕ ನಗರಕ್ಕ ಭರದಿ ನಾಮ ತೆರಳುವೆ ದ್ವಾರಕ ನಗರಕ್ಕ ಪರಮ ಭೀಮ ನಾವು ವಧಿಸಲು ನಾವು ವಿಧ ವಿಧ ಪ್ರಯೋಗ ಬೆಸಗಿದರ ಪರಮ ಭೀಮ ನಾವು ವಧಿಸಲು ನಾವು ವಿಧ ವಿಧ ಪ್ರಯೋಗ ಬೆಸಗಿದರು ಸದಿ ಮನವನು ಎದೆಗೆಡದೆ ಪದ ಕರಿಯನ್ಮಯ ಕೊಬ್ಬಿಯನು ಕದಿ ಮನವನು ಎದೆಗೆಡದೆ ಪದ ಕರಿಯನ್ಮಯ ಕೊಬ್ಬಿಯನು ಮಾಧವನ ಬೆಂಬಲದಿ ಮೆರೆಯುವ ಮಾಧಾಂಧ ಪಾಂಡವ ಆರ್ಭಟವ ಮಾಧವನ ಬೆಂಬಲದಿ ಮರೆಯುವ ಮಾಧಾಂಧ ಪಾಂಡವರ ಆರ್ಭಟವ ಕದನದಲ್ಲಿ ಮದವ ಮುರಿದು ನಮ್ಮ ಕೋಧವನ್ನು ಸೇರಿಸಿಕೊಳ್ಳಲ ಹಣದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು ಭರದಿ ನಾಮ ತೆರಳುವೆ ದ್ವಾರಕ ನಗರಕ್ಕ ಭರದಿ ನಾಮ ತೆರಳುವೆ ದ್ವಾರಕ ನಗರಕ್ಕ ಯಾದವರಾಧನ ಸೈನ್ಯವು ದೊರೆತರು ಸುಲಭದಿ ಮಣಿಸುವೆ ಶತ್ರುಗಳ ಯಾದವರಾಧನ ಸೈನ್ಯವು ದೊರೆತರೆ ಸುಲಭದಿ ಮಣಿಸುವೆ ಶತ್ರುಗಳ ಭಾಮರಮಣರು ನಂಬಶವಾದರೆ ಭೋಮಗೈ ಭೀಮನ
ಪಾಂಡವ ಮಾತ್ರ ತನ್ನ ತೊಟ್ಟೆ ಅನುಪಣವ ಮಧ್ಯಮ ಪಾಂಡವ ಮಾತ್ರ ಒಲಿಸಲು ಮಿತ್ರ ಕರ್ಣ ತೊಟ್ಟೆ ಅನುಪಣ ಹೊರು ಸಿಂಹಾಸನ ದೊಳು ಕುಳಿತು ಹೆರುತವು ಹರ್ಷದಿ ಹರೇ ನಾಳ್ದ ಹೊರು ಸಿಂಹಾಸನ ದೊಳು ಕುಳಿತು ಹೆರುತವು ಹರ್ಷದಿ ಹರೇ ನಾಳ್ದ ಪರದಿ ನಾಂ ತೆರಳುವ ದ್ವಾರಕಾ ನಗರ ಪರದಿ ನಾಂ ತೆರಳುವೆ ದ್ವಾರಕಾ ನಗರ ಗುರು ಪಾಂಡವರಳು ಸಿದ್ಧತೆ ಬಂಡಿಯ ಯುದ್ಧದ ಸುದ್ದಿಯ ತೀವ್ರದಳವೇ ಗುರು ಪಾಂಡವರಳು ಸಿದ್ಧತೆ ಬಂಡಿಯ ಯುದ್ಧದ ಸುದ್ದಿಯ ತೀವ್ರದಳವೇ ನಂದ ಗೋಪ ಶ್ರೀಕೃಷ್ಣ ಐದ ಬಲರಾಮರ ಸಹಾಯ ಪಡೆಯಲು ನಂದ ಗೋಪ ಶ್ರೀಕೃಷ್ಣ ಐದ ಬಲರಾಮರ ಸಹಾಯ ಪಡೆಯಲು ಬರದಿ ನಾಂ ತೆರಳಿದ ಭಾರಕಾ ನಗರ ವರದಿ ನಾಂ ತೆರಳುವೆ ಭಾರಕಾ ನಗರ ವರದಿ ನಾಂ ತೆರಳುವೆ ವರದಿ ನಾಂ ತೆರಳುವೆ ಕೃಷ್ಣ
ಸ್ವಾಗತ ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು ಸ್ವಾಮಿ? ರುಕ್ಮಿಣಿ, ಪಾಂಡವರು 12 ವರ್ಷ ವನವಾಸವನ್ನು 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂದಿರುಗಿದರು. ವಿರಾಟನ ಪುತ್ರಿಯಾದ ಉತ್ತರೆಯೊಡನೆ ಅಭಿಮನ್ಯುವಿನ ವಿವಾಹವೂ ಆಯಿತು. ಯುಧಿಷ್ಠಿರನು ತಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೇಳಲು ತಮ್ಮ ಕುಲೋಪುರೋಹಿತನಾದ ಧೌಮ್ಯನನ್ನು ದುರ್ಯೋಧನ ಬಳಿಗೆ ಸಂಧಿಗಾಗಿ ಕಳಿಸಿದನು. ಆದರೆ ದುರ್ಯೋಧನನು ಸಂಧಿಗೆ ಸಮ್ಮತಿಸಲ್ಲ. ಯುದ್ಧವೇನು ಅನಿವಾರ್ಯವಾಗಿ ಬಂದು ಒದಗು ಬಂದಿದೆ. ಪುನಃ ಯುದ್ಧವೇ? ಹಾಗಾದ್ರೆ ನಿಮ್ಮ ವಿಶ್ರಾಂತಿ ದಿನಗಳಿಂದ ಕಳೆದು ಹೋದು. ಗೋಪಿ ಕಾಂಗನೇರ ಕಟಾಕ್ಷ ಚಂದ್ರಿಕೆಯಿಂದ ತೊಯ್ದು ದ್ವಾರಕೆಯ ಕುಸುಮ ಶಯನದಲ್ಲಿ ಮಲಗಿ ಅರೆ ಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಹಗಲು ಕನಸುಗಳನ್ನು ಕಾಣುವುದು ತಮಗಿನ್ನೂ ಸಾಧ್ಯವಿಲ್ಲ. ರುಕ್ಮಿಣಿ, ಲೋಕಸೇವೆಯ ಹರಕೆಯನ್ನು ಹೊತ್ತಾಗಲೇ ನನ್ನ ವಿಶ್ರಾಂತಿಯು ಕೊನೆಗೊಂಡಿತು. ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ರುಕ್ಮಿಣಿ. ಆಹಾ, ಹಾಗಾದ್ರೆ ಈ ಪ್ರಶಾಂತವಾದ ಮುಖಭಂಗಿಯಾದರೂ ಏಕೆ? ಯುದ್ಧದ ಸಮಾಚಾರವನ್ನು ಕೇಳಿ ವೀರ ಹೃದಯವು ನರಳಿಸಿದ ಶಿಶುಪಾಲಾದಿ ದಾನವರನ್ನು ಸಂಹರಿಸಿದ ಈ ನಿಮ್ಮ ಚಕ್ರಕ್ತ ತೃಷಿಯೂ ಪುನಃ ಜಾಗೃತವಾಗಿ ಜಗತ್ತಿನ ಅದಾವ ಮೂಲೆಯಲ್ಲಿ ಅದಾವ ದುಷ್ಕರ್ಮಿಗಳು ಜನ್ಮಿಸಿರುವರು ಅವರಿದ್ರ ತೀಕ್ಷ್ಣ ದಾರಿಗೆ ಆಹುತಿಯಾಗಿಸುತ್ತಾನೆ. ರುಕ್ಮಿಣಿ, ಯುದ್ಧವೇನೋ ಅನಿವಾರ್ಯವಾಗಿ ಬಂದು ಒದಗು ಬಂದಿದೆ. ಆದರೆ ಈ ಯುದ್ಧದಲ್ಲಿ ನಿನ್ನ ಪತಿಯು ನಿರಸ್ತ್ರನು, ಆಯುಧಗಳನ್ನು ಹಿಡಿದು ಯಾರ ಪಕ್ಷವಾಗಿ ನಿಂತು ಕಾದಾಡುವುದರೆಂದು ಪ್ರತಿಜ್ಞೆ ಮಾಡಿರು ರುಕ್ಮಿಣಿ. ಈ ಶೈನಾಗಾರದ ಹೊಸತಿಲನ್ನು ದಾಟದಿರಲು ಒಂದು ಅನುಕೂಲವಾದ ಕಾರಣವು ದೊರೆತಂತಾಯಿತು. ವಾಸುದೇವ, ರುಕ್ಮಿಣಿ, ನಿಮ್ಮ ರಾಜನೀತಿ ಕೌಶಲ್ಯವನ್ನು ನಾನೀಗ ತಿಳಿದೆ. ಆದರೆ ಇದೇನು ಪರಿಹಾಸ್ಯವಲ್ಲ ತಾನೆ? ಪರಿಹಾಸ್ಯವಲ್ಲ ರುಕ್ಮಿಣಿ.
ನಿರ್ಮಿಸಿದ್ದಾಕೆ ನಮಗಿನ ಮಾರ್ಗವೇ ಅವ ದೇವಿಯು ನಿನ್ನ ಭಾವ ನಿರ್ಮಿಸಿದ್ದಾಕೆ ನಮಗಿನ ಮಾರ್ಗವೇ ಶಿವ ಸಂಕ್ರಮಣಿಯೋ ಬ್ರಹ್ಮ ನರಸಿಂಹ ದೇವಿಯೋ ದೇವತೆ ಯಾದು ಗೈ ಜನ್ನ ಹೃದಯ ರಂಗವ ಯಾದು ಗೈ ಜನ್ನ ಹೃದಯ ರಂಗವ ಓದದೆ ಸೆಳೆದ ಸದ ಮನಸ್ಸು ಓದದೆ ಸೆಳೆದ ಸದ ಮನಸ್ಸು ಅಂಬುದಿ ನಿಧಿ ರುಕ್ಮಿಣಿ ಗೋಪಿಕಾಂಗನರಿಂದ ಪರಿವೇಷಿತನಾಗಿ ಮಧುರ ವೇಣುಗಾನದಿಂದ ವಿಶ್ವರ ಸೃಷ್ಟಿನ ನಲಿಸಿದ ಲಲಿತ ಕೃಷ್ಣನ ಮಧುರ ರೂಪವನ್ನು ಜನರೀಗ ನೋಡಿರುವರು. ಕಂಸ ಶಿಶುಪಾಲಾದಿ ದಾನವರನ್ನು ಲೀಲಾಮಾತ್ರದಿಂದ ಸದೆಬಡೆದ ಅವನ ಪ್ರಚಂಡ ಅಟ್ಟಹಾಸದಿಂದ ಜಗತ್ತಿನ ಹೃದಯವು ಕಂಪಿಸುತ್ತಿರುವುದು. ಆದರೆ ಈ ಸಾರಿ ಯುದ್ಧವು ಪ್ರಾರಂಭವಾದಾಗ ಇವೆರಡರಿಂದ ವಿಭಿನ್ನನಾದ ಬೇರೊಬ್ಬ ಕೃಷ್ಣನು ಜನರು ನೋಡುವರು. ನಾನು ನಿರಸ್ತ್ರನು, ಆದರೆ ಕುರುಕ್ಷೇತ್ರದ ಯುದ್ಧ ಸೂತ್ರವು ನನ್ನ ಕೈಯಲ್ಲಿ ಚದುರಂಗದ ದಾಳಗಳಂತೆ ಕ್ಷತ್ರಿಯ ದರ್ಪಾಂಧ ವೀರರನ್ನು ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ನಡೆಸುವೆನು. ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರುಷದ ಪರಮಾವಧಿ ಎಂದು ಜನರೀಗ ತಿಳಿದಿರುವರು. ನಾನವರ ಅಜ್ಞಾನವನ್ನು ಅರಿಸುವೆನು. ಮಾನವನ ಆತ್ಮಶಕ್ತಿ ಶತಕೋಟಿ ಶಸ್ತ್ರಾಸ್ತ್ರಗಳನ್ನು ಪರಾಭವಿಸಿ ವಿಜಯದ ಭದ್ರಪೀಠವನ್ನು ಏರಬಲ್ಲರಾರಂಭವನ್ನು ಜಗತ್ತಿಗೆ ತೋರಿಸುವೆನು. ಸತ್ಯದ ಚಿರಪ್ರಕಾಶದಿಂದ ಸುಂದರವಾದ ಜಗತ್ತನ್ನೇ ಬೆಳಗಿಸುವನು ರುಕ್ಮಿಣಿ.
ರುಕ್ಮಿಣಿ ಸ್ವಾಮಿ ಈ ಕುರುಕ್ಷೇತ್ರದ ರಕ್ತ ಪ್ರಳಯದಲ್ಲೂ ಸಹ ನಿನ್ನ ಪತಿಗಳ ಕೈಗಳು ಸ್ವಚ್ಛ ಹಿಮದಂತೆ ನಿಲಿಪ್ತವಾಗಿ ಬೆಳಗುವುದನ್ನು ನೀನೇ ನೋಡುವಂತೆ ಪ್ರಯಸಿ ಜಗವನ್ನು ಸಾರ್ಥಕಗೊಳಿ ಸಾಮ್ಯದ ಮಗಳ ಉಳಿಸುವೆ ಜಗದಿ ರುಕ್ಮಿಣಿ ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ ಭಾರತ ವರ್ಷದಲ್ಲಿ ಜಗತ್ತಿಗೆ ಆದರ್ಶಭೂತವಾದ ಧರ್ಮರಾಜ್ಯವೊಂದನ್ನು ಸ್ಥಾಪಿಸುವುದೇ ನನ್ನ ಜೀವನದ ಏಕಮಾತ್ರ ಧ್ಯೇಯ. ನನ್ನ ನಿರಂತರ ಪರಿಶ್ರಮದ ಸವಿಗನಸು ಯೌವನವ ಕಳೆದು ವಾರ್ಧಕ್ಯದ ಮೊದಲ ಅಂತ್ಯದಲ್ಲಿ ಕಾಲಿಟ್ಟನೇ ಆದರೂ ಆ ನನ್ನ ಕನಸು ಇನ್ನೂ ಕನಸಾಗಿಯೇ ಉಳಿದಿರುವುದು.
ಹಿಂಸಾ ಪ್ರಿಯರಾದ ಅಸಂಖ್ಯಾತ ದಾನವರನ್ನು ಅದಕ್ಕಾಗಿಯೇ ಸಂಹರಿಸಿದನು. ಆದರೂ ನನ್ನ ಉದ್ದೇಶವು ಸಫಲವಾಗಲಿಲ್ಲ. ರುಕ್ಮಿಣಿ ರುಕ್ಮಿಣಿ ಮಾನವನೇ, ಮಾನವ ಜಾತಿಯ ಪರಮ ಶತ್ರು ಎಂಬುದನ್ನು ನಾನೀಗ ಅರಿತನು. ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನನ್ನು ಮಾನವನಿಂದಲೇ ನಾಶಗೊಳಿಸಿ
ಮಾತನಾಡಿದ್ವಿ. ಸ್ವಾಮಿಯು ನಿದ್ರಿಸುವಂತಿದೆ, ನಾನು ಕ್ಷಣ ಕಾಲ ವಿಶ್ರಮಿಸಿಕೊಳ್ಳುವೆ. ನಾಗಶಯನ ಹರಿ ಈ ಪರಿ ನಾಗಶಯನ ಹರಿ ಈ ಪರಿ ಯೋಗನಿದ್ರೆಯೊಳಿಗುವುದು ಯೋಗನಿದ್ರೆಯೊಳಿಗುವುದು ನಾಗಶಯನ ಹರಿ ಗಗವಾಹನ ಶ್ರೀ ಹರಿಯು ಗೈ ಗದಳು ಅವತಾರವನೆ ಗುರು ಪಾಂಡವರ ಸಹಿತ ಜಗದ ಜನರ ಜಂಜಾತವನೆ ನಾಗಶಯನ ಹರಿ ಈ ಪರಿ ನಾಗಶಯನ ಹರಿ ಪಾಂಡವ ಪಾಂಡವರ ಭೂಮಿ ವಿಚಾರಗೆ ಕುರು ಪಾಂಡವರ ಭೂಮಿ ವಿಚಾರಗೆ ನಾಚನೆಯು ಆಶಯ ಕರ ಹರಿಯ ನಾಚನೆಯು ಆಶಯ ಕರ ನಿಗಮ ಗೋಚರ ನಗಿ ನಿಗಮಾರ ನಿಗಮ ಗೋಚರ ನಗಿ ಪಾರ ನಾಗಶಯನ ಹರಿ ಈ ಪರಿ ಯೋಗ ನಿದ್ರೆಯೊಳಿ ನಾಗಶಯನ ಹರಿ ನಾಗಶಯನ ಹರಿ ನಾಗಶಯನ ಹರಿ ಪರಾಪರ ವಸ್ತುವಾದ ಪರಮಾತ್ಮರು ಆಯಾಸದಿಂದ ಮಲಗಿ ನಿದ್ರಿಸುತ್ತಿರುವರು. ನಾನು ಕ್ಷಣ ಕಾಲ ಈ ಪೀಠದಲ್ಲಿ ವಿಶ್ರಮಿಸಿಕೊಳ್ಳುವೆನು. ಏನೀ ಭವನದ ಶೃಂಗಾರ ವೈಭವ, ಎತ್ತ ನೋಡಿದರೂ ಕೆತ್ತನೆಯ ಮಣಿಮುಕುಟ ವಜ್ರ ವೈಢೂರ್ಯಗಳಿಂದ ಪರಿಶೋಭಿಸುತ್ತಿರುವುದಲ್ಲ. ಇರಲಿ, ಇನ್ನೂ ಸ್ವಲ್ಪ ಮುಂದೆ ಹೋಗಿ ನೋಡುವೆ ನೋಡಿ. ಅಬ್ಬ, ಮಾಧವನರ ಮನೆಯು ಮನಕ್ಕೆ ಮೋಹಗೊಳಿಸುತ್ತೆ. ಮಾಧವನರ ಮನೆಯು ಮನಕ್ಕೆ ಮೋಹಗೊಳಿಸುತ್ತೆನ ಬಲ ಮತ್ತು ರತ್ನಗಳಿಂದ ಕೆತ್ತಿರುವ ಸ್ತಂಭಗಳು ಮತ್ತು ರತ್ನಗಳಿಂದ ಕೆತ್ತಿರುವ ಸ್ತಂಭಗಳು ವಜ್ರಗಳ ನೀಲರತ್ನ ಪಕ್ಷಗಳು ವಜ್ರಗಳ ಸ್ತಂಭಗಳು ನೀಲರತ್ನ ಪಕ್ಷಗಳು ಗೋಮೇಧಿಕ ಪುಷ್ಯರಾಗ ವೈಢೂರ್ಯದ ಈ ಸೊಬಗ
ವೈಡೂರ್ಯದ ಈ ಸೊಬರು ತಗ ತಗಿಪ್ಪುದು ತಳ ತಳಿಪುದು ಮಾಧವನ ರಮನೆಯು ತಗ ತಗಿಪ್ಪುದು ತಳ ತಳಿಪುದು ಮಾಧವನ ರಮನೆಯು ಮಾಧವನ ರಮನೆಯು ಮನಗೆ ಭವನವೋ ಎನಿತು ರಮ್ಯವೋ ಶ್ರೀಧರನ ಹೃದಯವೋ ಅತೇ ನಿಗೂಢವೋ ಮಾಧವನ ಭವನವೋ ಎನಿತು ರಮ್ಯವೋ ಶ್ರೀಧರನ ಹೃದಯವೋ ಅತೇ ನಿಗೂಢವೋ ಸತ್ತಲು ನೋಡಿದರೆ ಮುತ್ತಿನ ತೋರಣವೋ ಮುತ್ತಿನ ತೋರಣವು ಚಿತ್ತಕ್ಕೆ ಬುಧವನು ಬೀರು ತಲಿರುವುದ ನೋಡೆ ಚಿತ್ತಕ್ಕೆ ಬುಧವನು ಬೀರು ತಲಿರುವುದ ನೋಡೆ ಮಾಧವನ ರಮನೆಯು ಮನಕ್ಕೆ ಜಗದಳಿದಕ್ಕೆ ಸಾಕ್ಷಿ ಕಾಣನ ಫಲ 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 ಅಬ್ಬ ಕಸ್ತೂರಿ ಕನ್ನಡಿಗರ ಕೈ ಚಳಕದಿಂದ ಕೆತ್ತಲ್ಪಟ್ಟ ಕೆತ್ತನೆಯ ಸಾಲು ಮಗಳ ಸೊಗಡು ದೃಷ್ಟಿ ಬೀರಿದೊಡೆ ಚಿತ್ತ ಚಾಂಚಲ್ಯಗೊಳಿಸುವ ಭಾವಭಂಗಿಗಳ ಮಧುರ ಮಿಲನ ಅಬ್ಬಾ ಈ ಮಂದಿರದಲ್ಲಿ ರಂಬೆ ಊರ್ವಶಿ ಮೇನಕೆ ತಿಲೋತ್ತಮೇರ ಮನ ಬೆಚ್ಚುವಂತೆ ಸಿದ್ಧ ಮಾಡಿಕೊಂಡಿರುವ ಕುಸುಮ ಕೋಮಲ ತಲ್ಪದಂತೆ ಪರಿಶೋಭಿಸುತ್ತಿರುವ ಈ ಮಾಧವನ ಸೇನಾಗ್ರಹವು ಎನ್ನ ಶರೀರವನ್ನು ಹಾಕಿ ಮನಸ್ಸಿನ ಚಿಂತಾಗ್ನಿಯನ್ನೇ ಹರಿಸಿ ಎನ್ನ ಸಾಮ್ರಾಜ್ಯದ ಸಿರಿಯನ್ನೇ ಮರೆಸುತ್ತಿರುವುದಲ್ಲ ಅದು ಈ ಮಾಧವನ ಅರಮನೆಯಲ್ಲಿ ಶಿಲಾ ಬಾಲಕಿಯರು ಭಾವಭಂಗಿಯ ತೋರಿ ಹೋರೆ ನೋಟವ ಬೀರಿ ಸಪ್ತ ಶರೀರವನ್ನೇ ಬಡಿದಿಸುವಂತ ಈ ವರಂಗನೇರ ಕಡೆಗಣ್ಣಿನ ಕುಡಿನೋಟದ ವೈಖರಿ ಅದು ಈ ಮಾಧವನರ ಮನೆಯಲ್ಲಿ ಬಳ್ಳಿಯಂತೆ ಬಳುಕುವ ನಡು ಮಿಂಚಿನಂತೆ ಒಳೆಯುವ ನಯನಗಳು ಸಂಪಿಗೆ ಹೂವಿನಂತಹ ನಾಸಿಕ ಮಧು ಚಂದ್ರನನ್ನೇ ಮೋಹಿಸುವಂತಹ ಮಂದಹಾಸ ಇದನ್ನೊಂದು ಸಾರಿ ಬಿಗಿದಪ್ಪಲೇ ಇದನ್ನೊಂದು ಸಾರಿ ಬಿಗಿದಪ್ಪಲೇ ಸ್ವಾಗತ ಸ್ವಾಗತ ಕುರುನಂದನಾ ಸ್ವಾಗತ ಸ್ವಾಗತ ಕುರುನಂದನಾ ಸ್ವಾಗತ ವೈಯ ದುರ್ಯೋಧನಾ ಸ್ವಾಗತ ವೈಯ ದುರ್ಯೋಧನಾ ಸ್ವಾಗತ ಸ್ವಾಗತ ಕುರುನಂದನ ಆ
ಕುರುವಂಶ ಕುಲ ತಿಲಕ ಕೌರವೇಶ್ವರ ಕುರುವಂಶ ಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಕುರುವಂಶ ಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ರಣರಂಗಧೀರ ಪ್ರಚಂಡ ಕೌರವ ರಣರಂಗಧೀರ ಪ್ರಚಂಡ ಕೌರವ ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತ ವೈಯ ದುರ್ಯೋಧನ ಸ್ವಾಗತ ವೈಯ ದುರ್ಯೋಧನ ಸ್ವಾಗತ ಸ್ವಾಗತ ಗುರುನಂದನ ಕರದೊಳು ಗದ್ದೆಯಂ ಪಿಡಿದಿ ಕವೀರ ಶರೀರವು ಮದಿಸಿದ ಹುಲಿಯಾಕಾರ ಕರದೊಳು ಗದ್ದೆಯಂ ಪಿಡಿದಿ ಕವೀರ ಶರೀರವು ಮದಿಸಿದ ಹುಲಿಯಾಕಾರ ಉರಿಮೀಸೆಯ ಜೊತೆ ಈಶ್ವರಧಾರ ಉರಿಮೀಸೆಯ ಜೊತೆ ಈಶ್ವರಧಾರ ಉರಿಮೀಸೆಯ ಜೊತೆ ಈಶ್ವರಧಾರ ವಾಣಿಯೋ ವೀಣೆಯೋ ಗುಣಗಂಭೀರ ವಾಣಿಯೋ ವೀಣೆಯೋ ಗುಣಗಂಭೀರ ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತ ವೈಯ ದುರ್ಯೋಧನ ಸ್ವಾಗತ ವೈಯ ದುರ್ಯೋಧನ ಸ್ವಾಗತ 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 ಗುರುನಂದನ ಗುರುನಂದನ ನಂದನ ಎಲ್ಲವೂ ನಿನ್ನ ಮಾಯೆ ಈ ನಿನ್ನ ಮಾಯೋಶಯನ ಗ್ರಹವನ್ನು ನೋಡಿ ಹೆಚ್ಚು ಬೆರಗಾಗುವನಲ್ಲ ಈ ಚಲದಂಕಮಲ್ಲ ಸಸಾಗ್ರ ಪೃಥ್ವಿಯನ್ನೇ ಶಾಸನ ಮಾಡುತ್ತಿರುವ ವಸುಂಧರ ದೇವಿಯ ಕುವರ ಗಾಂಧಾರ ದೇವಿಯ ಗರ್ಭ ಸಂಜಾತ ಶತ್ರು ಧ್ವಂಸ ದುರೀರ ಹಸ್ತಿನಾಪುರಾಧೀಶ್ವರ ಕುರುಚಕ್ರೇಶ್ವರ ಭವನಕ್ಕಿಂತಲೂ ಈ ಮಾಧವನ ಭವನವು ಅದ್ಭುತವೇ ರಮಣೀಯವೇ
ಶೋಭಾಯ ಮಾನವೆ. ಸಾಂತಗಿ ಕೃಷ್ಣನಲ್ಲಿ ಬಾ ದುರ್ಯೋಧನ, ಶ್ರೀಕೃಷ್ಣ ಪರಮಾತ್ಮರು ಆಯಾಸದಿಂದ ಮಲಗಿ ನಿದ್ರಿಸುತ್ತಿರುವರು. ಏನು ಗುರುಕುಲದ ಅರಸು ಚಕ್ರವರ್ತಿಯಾದ ನಾನು ಹಸ್ತಿನಾವತಿಯಿಂದ ಈ ದ್ವಾರಕೆಗೆ ಬಂದರು, ಈ ಗೋಪಾಲನ ನಿದ್ರೆಯು ಇನ್ನೂ ಇದಿಲ್ಲವಲ್ಲ ಸಾರ್ಥಕಿ. ವಿರಾಟನಗರದಲ್ಲಿ ವಿರಾಟನ ಪುತ್ರಿಯಾದ ಉತ್ತರೆಡನೆ ಅಭಿಮನ್ಯುವಿನ ವಿವಾಹ ಸಂಭ್ರಮದಲ್ಲಿ ಅನೇಕ ರಾತ್ರಿ ಜಾಗರಣೆ ಮಾಡುವಂತೆ ತೋರುತ್ತಿರುವುದಲ್ಲ ಸಾರ್ಥಕಿ. ನನಗೂ ಹಾಗೆ ತೋರುತ್ತಿದೆ ಗುರುರಾಜ. ಇರಲಿ, ಈಗ ನಿನ್ನಲ್ಲಿ ಒಂದು ಮಾತಿದೆ ಸಾರ್ಥಕಿ. ಪಾಂಡವರಿಗೂ ನಮಗೂ ಭೀಕರವಾದ ಸಂಗ್ರಾಮವೇ ಸಿದ್ಧವಾಗಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕು. ಇದಕ್ಕೆ ನಿಮ್ಮ ಉತ್ತರ? ಇದಕ್ಕೆ ನಾವು ಉತ್ತರ ಕೊಡಲು ಸಾಧ್ಯವಿಲ್ಲ. ಅದೇಕೆ ಸಾರ್ಥಕಿ? ಏಕೆಂದರೆ ನಾವು ಪರಮಾತ್ಮನ ಅಧೀನರು. ಪರಮಾತ್ಮರು ಎಲ್ಲಿರುವವರು ಅಲ್ಲೇ ಇರುವವು. ಪ್ರಶ್ನೆಗೆ ಸರಿಯಾದ ಉತ್ತರ ಸಾರ್ಥಕಿ. ಯಾದವರೊಡನೆ ಮಾಧವನು ನನ್ನ ಪಕ್ಷವಾದರೆ ಇಡೀ ಯಾದವ ಸೈನ್ಯವೇ ನನ್ನ ಕೈ ಸೇರಿದಂತಲ್ಲವೇ? ಇದರಲ್ಲಿ ಸಂದೇಹವೇನು? ಬಾಕುರು ರಾಜ, ಈ ಪೀಠದಲ್ಲಿ ಕುಳಿತುಕೋ. ಆಗಲಿ. ರಾಜಾದಿ ರಾಜ ಮಾರ್ಥಾಂಡ ತೇಜ ಭೂಮಂಡಲ ಖಂಡ ಕೀರ್ತಿ ಪ್ರಚಂಡ ಕೌರವೇಶ್ವರನಾದ ನಾನು ಕೇವಲ ಗೋವುಗಳನ್ನು ಮೇಯಿಸುವ ಗೋಪಾಲನ ಪಾದ ಸ್ಥಳದಲ್ಲಿ ಕುಳಿತುಕೊಳ್ಳದೆ ಅಸಂಭವ, ಅಪಮಾನ. ನನಗೆ ಯೋಗ್ಯವಾದ ಪೀಠ ಈತನ ಶಿರೋಭಾಗ. ನಾನು ಇಲ್ಲಿಯೇ ಕುಳಿತು ಈತನು ಎತ್ತರವಾಗುವುದನ್ನೇ ನಿರೀಕ್ಷಿಸುವೆನು. ಗಮ ಗಮ ಸಿಂಹ
ದೀನ ಬಂಧು ನಿಗಮ ಆಗಮ ಸಿಂಧು ಅಗಣಿತ ಗುಣ ಗಣ ಹರಿಪುರ ಮಾರ್ಗನ ಅಗಣಿತ ಗುಣ ಗಣ ಹರಿಕುಲ ಮಾರ್ಗನ ಜಗದ ವ್ಯಾಪಕ ಕೃಷ್ಣ ಕೃಷ್ಣ ಜಗದ ವ್ಯಾಪಕ ಜಗದ ಜೀವಾತ್ಮಕ ಜಗದ ವ್ಯಾಪಕ ಜಗದ ಜೀವಾತ್ಮಕ ನಂಬಿದ ಬಹುತರ ಅಭಯ ಪ್ರದಾತ ನಂಬಿದ ಬಹುತರ ಅಭಯ ಪ್ರದಾತ ಸಿಂಧು ಶಯನ ಅರವಿಂದ ನಯನ ಓರೇ ಸಿಂಧು ಶಯನ ಅರವಿಂದ ನಯನ ಓರೇ ಸದಾ ನಿನ್ನ ಅಭಯ ಸದಾ ನಿನ್ನ ಅಭಯ ಸದಾ ನಿನ್ನ ಅಭಯ ಸಾರ್ಥಕಿ ಎಲ್ಲಿ ನನ್ನ ಪ್ರಾಣ ಸಕನು ನಿನ್ನೆಲ್ಲಿಯೇ ನಿನ್ನ ಪ್ರಾಣ ಸಕನು ಪಾರ್ಥ ಏಕೆ ಏನಾಯ್ತು ಸಾರ್ಥಕಿ ನನಗೆ ಹೇಳುವ ಮನಸ್ಸಿಲ್ಲ ನೀನೇ ನೋಡು ನಿಮ್ಮ ಆಲಸ್ಯ ಪ್ರವೃತ್ತಿಯ ದುಷ್ಟಫಲವಾಗಿ ದುರ್ಯೋಧನನಿಂದ ಶ್ರೀಕೃಷ್ಣನ ಆಶ್ರಯ ಪಡೆಯುವನು ಇದರಿಂದ ವಿಡಂಬನೆ ಪಾರ್ಥ ಓಹೋ ಇದು ವಿಡಂಬನೆ ಅಲ್ಲ ಸಾರ್ಥಕಿ ಪಾಂಡವರ ದುರ್ದೈವ ಅಥವಾ ನಾವು ಮರುವುದಾದರೆ ಏಕೆ ಒಂದು ವೇಳೆ ಕೃಪಾ ವಾಸುದೇವನ ಕೃಪಾದೃಷ್ಟಿಯು ಮೊದಲು ಅವರ ಮೇಲೆ ಬಿದ್ದರು ನಮಗೆ ಆನಂದದ ವಿಷಯವೇ ಧರ್ಮಜನು ತನ್ನ ನಾಲ್ವರು ಸಹೋದರರು ಪಾಂಚಾಳಿಯ ಸಂಗಡ ಚಿರ ದಿನದ ಸಲವಾಗಿ ಮತ್ತೊಂದು ಸಾರಿ ವನವಾಸಕ್ಕೆ ತೆಳುವು ಸಾತಕಿ ಅರ್ಜುನ ವಿಜಯ ವಿಕ್ರಮಿಗಳಿಂದ ವಿಜೃಂಭಿಸುತ್ತಿರುವ ನನ್ನನ್ನು ನೋಡಿ ನಿನಗೆ ಇಷ್ಟೊಂದು ಅಸಮಾಧಾನವೇ ನೀನು ದ್ವಾರಕೆಗೆ ಹೊರಟೆ ಎಂಬ ವಿಚಾರವನ್ನು ತಿಳಿದ ಬಳಿಕ ನಾನು ಹೊರಟದ್ದು ಆದರೆ ನನ್ನ ಸುದೈವ ಬಲದಿಂದ ನಾನೇ ಮೊದಲಿಗೆ ಬಂದೆನು ಪಾರ್ಥ ಗುರು ಸನ್ನಿಧಿಗೂ ದೇವರ ಮಂದಿರಕ್ಕೂ ಮೊದಲು ಹೋದರೇನು ಕೊನೆಯಲ್ಲಿ ಹೋದರೇನು ಅವರವರ ಭಾವನಾತ್ಮಕ ಫಲಗಳು ಅವರಿಗೆ ದೊರಕೇ ದೊರಕೋದು ಸುಯೋಧನ ಹಾಗೆಂದು ಕೈಕಟ್ಟಿ ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ಧನಂಜಯ ಇಂತಹ ಸಮಯದಲ್ಲಿ ನಾಲ್ಕಾರು ಕಡೆ ತಿರುಗಾಡಿದರಲ್ಲವೇ ಹಲವು ಮಂದಿ ರಾಜರುಗಳ ಸಹಾಯವು ದೊರಕುವುದು ನಾನು ದ್ವಾರಕೆಗೆ ಬಂದಿದ್ದು ಈ ಮಹಿಮಾಮೂರ್ತಿಯ ಪಾದ ತಳದಲ್ಲಿ ಕುಳಿತು ನಾಲ್ಕಾರು ಮಾತುಗಳನ್ನು ಕೇಳಿ ಓದಬೇಕೆಂಬ ಇಚ್ಛೆಯಿಂದ ಬಂದೇನು ಸರಿ ಸರಿ ನೀನು ಯಾವ ಇಚ್ಛೆಯಿಂದಾದರೂ ಬಾ ಯಾವ ಪೀಠದಲ್ಲಾದರೂ ಕುಳಿತುಕೋ ಆದರೆ ಈ ಸಾರಿ ಈ ನಿಮ್ಮ ಕೃಷ್ಣನು ನನ್ನ ಕೈಗೆ ಸಿಕ್ಕಿ ಬಿದ್ದಿರೋನು ಪಾರ್ಥ ಸಿಕ್ಕಿ ಬಿದ್ದಿರುವನು ಒಂದು ವೇಳೆ ಸಿಕ್ಕಿ ಬಿದ್ದರೂ ಸಂತೋಷವೇ ದುರ್ಯೋಧನ ಕುರು ಪಾಂಡವರ ದಮನಿಗಳಲ್ಲಿ ಒಂದೇ ವಂಶದ ಪವಿತ್ರವಾದ ರಕ್ತವು ಹರಿಯುತ್ತಿರುವುದೆಂಬುದನ್ನು ನಾನು ಮರೆತಿಲ್ಲ ನೀನು ಸಹ ಮರೆಯಬೇಡ ಹೇ ಜನಾರ್ದನ ಜಾಗೃತನಾಗು ಜಗತ್ತಿನ ಜೀವ ಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಯನ್ನು ಸೇರಿಸು ಅಂಧಕಾರದಿಂದ ಬಳಲುತ್ತಿರುವ ನಮ್ಮನ್ನು ಬೆಳಕಿನೆಡೆಗೆ ಕರೆದುಕೊಂಡು ಹೋಗು ಮೃತ್ಯವನ್ನು ಹರಿಸಿ ಅಮೃತ ತತ್ವವನ್ನು ಕೊಡು ಏಳು ಚಕ್ರಪಾಣಿ ಮೂರು ಲೋಕದ ಮಂಗಳವು ನಿನ್ನಲ್ಲೇ ಸೇರಿದೆ ದೇವ ಓ ಸಿಂಧು ಶಯನ ಸುಂದರ ವದನ ಓ ಸಿಂಧು ಶಯನ ಸುಂದರ ವದನ ನಿಗಿಸೋ ಕದ ಭವ ಬಂಧನ ನಿಗಿಸೋ ಕದ ಭವ ಬಂಧನ ಓ ಸಿಂಧು ಶಯನ ಹಗೆಗಳ ನಗೆಗೀಡಾಗಿಸದೆ ಯೋಗ ನಿದ್ರೆಯ
ಸದೆ ಯೋಗ ನಿದ್ದೆಯು ಜಾಗತನಾಗು ಓ ಸಿಂಧು ಶಯನ ಸುಂದರ ವದನ ನಿಗಿಸೋ ಲೋಕದ ಭವ ಬಂಧನ ಪರಿ ಅಂತವೂನಿ ನಗು ನಗು ತಲೆ ಈ ಜಗವ ಬೆಳಗಿದೆ ದಿವಯುಗದ ಪರಿ ಅಂತವೂನಿ ನಗು ನಗು ತಲೆ ಈ ಜಗವ ಬೆಳಗಿದೆ ಪದ ಹಚ್ಚಿಯ ನಳಿಸಿ ಮೋಸವ ನೀಡಿದ ಭೃಗು ಮುನಿದ ಪದ ಹಚ್ಚಿಯ ನಳಿಸಿ ಮೋಸವ ನೀಡಿದ ತಂದೇ ಓ ಸಿಂಧು ಶಯನ ಸುಂದರ ವತನ ನಿಗಿಸೋ ಕದ ಭವ ಬಂಧನ ಪಾಂಡವರ ಆರಾಧ್ಯವರೇಣ್ಯ ಬ್ರಹ್ಮಾಂಡದೊಳು ನೀನೆ ಶರಣ್ಯ ಪಾಂಡವರ ಆರಾಜವರೇಣ್ಯ ಬ್ರಹ್ಮಾಂಡದೊಳು ನೀನೆ ಶರಣ್ಯ ಬಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆಯಿಡಲು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆಯಿಡಲು ಕೊರಿತದಿ ಬಂದು ಕಾಯ್ದೆ ನೀನೆಂದು ಇಂದು ಮೌನವೇ ಅನಾಥನ ಕೊರಿತದಿ ಬಂದು ಕಾಯ್ದೆ ನೀನೆಂದು ಇಂದು ಮೌನವೇ ಜನಾರ್ದನ ಓ ಸಿಂಧು ಶಯನ ಸುಂದರ ವದನ ಸುಂದರ ವದನ ನಿಗಿಸೋ ಕದ ಭವ ಬಂಧನ ನಿಗಿಸೋ ಕದ ಭವ ಬಂಧನ ಓ ಸಿಂಧು ಶಯನ ಸುಂದರ ವದನ ಏನು ಜನ ಧನಂಜಯ ಕುಶಲವೇ ಸಮಾಚಾರವೇನು ಬಂದು ಎಷ್ಟು ಹೊತ್ತಾಯಿತು ಚರಣದಡಿಯಲ್ಲಿ ಹೇಗೆ ಕುಳಿತೆ ಶಿರೋಭಾಗದಲ್ಲಿ ಪೀಠವಿರಲಿಲ್ಲವೇ ಪರಮಾತ್ಮ ನಿನ್ನ ಪಾದ ಸನ್ನಿಧಿವೇ ನನ್ನ ಸ್ಥಾನ ಅದೇ ನನಗೆ ಮಹಾಪ್ರಸಾದ ವಾಸುದೇವ ಯಾರು ನಾನು ಕುರುಚಕ್ರೇಶ್ವರ ಬಾಬಾ ಸೌಖ್ಯವೇ ಸಮಾಚಾರವೇನು ಬಂದು ಎಷ್ಟು ಹೊತ್ತಾಯಿತು ಬಂದವರು ನೀವಾದರೂ ಸಹ ನನ್ನನ್ನು ಎಚ್ಚರಿಸಬಾರದಾಗಿತ್ತೆ ಚಕ್ರವರ್ತಿಯಾದ ನೀನೂ ಸಹ ನನ್ನ ಸಮಯವನ್ನು ನಿರೀಕ್ಷಿಸಿದಂತಾಯ್ತಲ್ಲ ಭಾವ ಕೃಷ್ಣ ಬಾವ ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು ಆದರೆ ನಿನ್ನಂತ ನಿದ್ರಾವೇಶಧಾರಿಯನ್ನು ಎಚ್ಚರಿಸಲು ಸಾಧ್ಯವೇ ಕೃಷ್ಣ ನಾನು ಬಂದು ಬಹಳ ವೇಳೆ ಆದರೂ ಸಹ ಎಚ್ಚರಗೊಳ್ಳದ ನೀನು ಈ ನಿನ್ನ ಪ್ರಾಣ ಮಿತ್ರನಾದ ಅರ್ಜುನನು ಬಂದ ಕೂಡಲೇ ಎದ್ದು ಕುಳಿತು ಭಾಷಣವನ್ನೇ ಪ್ರಾರಂಭಿಸಿಬಿಟ್ಟೆಯಲ್ಲ ಬಹಳ ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ ಹಾಗೇನಿಲ್ಲ ಭಾವ
ನೀವು ಬಂದದನ್ನು ನಾನು ನೋಡಲೇ ಇಲ್ಲ. ಆಗೊಂದು ವೇಳೆ ನೋಡಿದರೆ ಸ್ವತಃ ನಾನೇ ನಿಮ್ಮನ್ನು ಸ್ವಾಗತಿಸುತ್ತಿದೆ. ಅದಿರಲಿ, ನೀವಿಬ್ಬರು ಏಕಕಾಲದಲ್ಲಿ ಏತಕ್ಕಾಗಿ ಬಂದಿರುವಿರಿ? ಕೃಷ್ಣ ಕೌರವ ಪಾಂಡವರೋಯ್ ಭೀಕರ ಸಂಗ್ರಾಮ ಕೃಷ್ಣ ಬಾಬಾ ಕೌರವ ಪಾಂಡವರೋಯ್ ಭೀಕರ ಸಂಗ್ರಾಮ ಭರದಿಂ ತಾಯಿ ಪುದೈ ಮಾಧವ ವಹಿಸುವುದು ನಮ್ಮ ಪಕ್ಷವ ವಹಿಸುವುದು ನೀ ನಮ್ಮ ಪಕ್ಷವ ಸಂತಸದಿ ಬರುವುದೇ ಮಾಧವ ನಮಗೂ ಪಾಂಡವರಿಗೂ ಭೀಕರ ಸಂಗ್ರಾಮವೇ ಸಿದ್ಧವಾಗಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕೆಂದು ಪ್ರಾರ್ಥಿಸಲು ನಾನಿಲ್ಲಿಗೆ ಬಂದೆ ಮಾಧವ. ಅರ್ಜುನ ಪರಮಾತ್ಮ ಕೇಳಿದೆಯಾ ನಿಮ್ಮ ಅಣ್ಣನಾಡುವ ಮಾತುಗಳನ್ನು? ನೀನು ಸಹ ಯಾದವರ ಸಹಾಯವನ್ನು ಬೇಡುವ ಉದ್ದೇಶದಿಂದಲೇ ಬಂದು ಎಂದು ತೋರುತ್ತಿರುವುದಲ್ಲ? ಹೌದು ಪರಮಾತ್ಮ. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ? ಪರಮಾತ್ಮ ನನಗೊಂದೂ ತಿಳಿಯದು, ತಾವು ನಿದ್ರೆಯಿಂದ ಎಚ್ಚರಗೊಂಡಾಗ ತಮ್ಮ ಕೃಪಾ ಭಾಗ್ಯವನ್ನು ಪಡೆದವನು ನಾನು. ಆದುದರಿಂದ ತಾವು ನನಗೆ ಸಹಾಯವನ್ನು ಮಾಡಲೇಬೇಕು ಪರಮಾತ್ಮ. ಸಾಧ್ಯವಿಲ್ಲ ಮುಕುಂದ. ನೀನು ವೀರನೋ ನ್ಯಾಯಶೀಲನೋ? ನಿನ್ನ ಬಳಿಗೆ ಮೊದಲು ಯಾರು ಬಂದರೋ ಅವರ ಪಕ್ಷವನ್ನು ವಹಿಸುವುದು ನಿನ್ನ ವಿರೋಚಿತವಾದ ಧರ್ಮ. ಕೃಷ್ಣ ಭಾವ, ನೀನು ನಮ್ಮಿಬ್ಬರಿಗೂ ಸರಿ ಸಮಾನವಾದ ಬಂಧು. ಮೊದಲು ನಿನ್ನ ಬಳಿಗೆ ಬಂದು ನನ್ನ ಪಕ್ಷವನ್ನು ವಹಿಸಿದರೆ ನೀನು ಧರ್ಮವನ್ನು ಪಾಲಿಸಿದಂತಾಗುವುದು. ವಿಚಾರ ಮಾಡು ಕೃಷ್ಣ. ಭಾವ, ಈ ವಿಚಾರದಲ್ಲಿ ನನ್ನದೊಂದು ಮಾತನ್ನು ಕೇಳು ಭಾವ. ಕೃಷ್ಣ, ಜಗದೊಗೆಯ ಮಹದಾಸೆಯಿಂದ ಯುದ್ಧದ ಅಮಲೇರಿ ಭವ ಕೃಷ್ಣ. ಜಗದ್ದುಗೆಯ ಮಹದಾಸೆಯಿಂದ ಯುದ್ಧದ ಅಮಲೇ ಸಮರ ಸಾರುವುದರ ಪ್ರಯತ್ನ ಸಾವನ್ನೊಪ್ಪುವುದು ಕುರು ಪಾಂಡವರೆಂದರಿತೆಯ ಬಾವಾ. ಭರತ ಭೂಮಾತೆಯ ಸಹಿತ ನಾಡಿನ ಸಮಸ್ತ ಸೈನ್ಯವೇ ಮಡಿದು ನಾರಿ ಮುತ್ತೈದೇರು ಮಾಂಗಲ್ಯಗಳ ಕಿತ್ತೆಸನು ರಕ್ತದ ಮಡುವಿನ ಹುಡುಕಾಡ ಬೆಳಗುವರು ತಮ್ಮ ಪತಿ ಪುತ್ರರ ಶವಗಳ ರಕ್ತದ ಮಡುವಿನೋಳು ಹುಡುಕಾಡ ತೊಡಗುವರು ತಮ್ಮ ಪತಿ ಪುತ್ರರ ಶವಗಳ. ಕೃಷ್ಣ ಅರ್ಜುನ ಮೂಲದಲ್ಲಿ ಶತಕೋಟಿ ರಾಜ ಮಹಾರಾಜ ಲದಲ್ಲಿ ಶತಕೋಟಿ ರಾಜ ಮಹಾರಾಜ ರಾಳಿದ ಯಾರಲೇ
ಬಾ ನನ್ನಲ್ಲೇ ಕೃಷ್ಣ ನನ್ನಲ್ಲೇ ಯಾವಲ್ಲೇ ನನ್ನಲ್ಲೇ ಒಳ್ಳೆ ಗಮನಿಸಿದೊಡೆ ಸಮಾಧಾನ ಗಮನಿಸಿದೊಡೆ ಸಮಾಧಾನ ಕರಣ್ಯ ನಾರಿಯ ಸನುವರಿಸಿ ಹಳೋ ಕರಣ್ಯ ನಾರಿಯ ಸನುವರಿಸಿ ಹಳೋ ಯಾರೊಡನೆ ಸಮಾಗಮ ಬಯಸುವ ಯಾರೊಡನೆ ಸಮಾಗಮ ಬಯಸುವ ಎಂಬ ವಿಚಾರವ ಅನುಸರಿಸುವ ಯಾರಿಗೆ ಓದೋ ಆದಾಯ ಗುರು ಸಾಮ್ರಾಜ್ಯದ ಪ್ರಳಯದಿಂದ ಯಾರಿಗೆ ಓದೋ ಆದಾಯ ಅನುಜರಿಗೆ ನ್ಯಾಯ ದೈ ಅನುಜರಿ ಗಂಜಾಯ ಗೈವು ಗಂಜಾಯವೆ ಸಹಜ ಸರಿಗೆ ಸಮಭಾಗ ಸಹಜ ತರಿಗೆ ಸಮಭಾಗ ಮುಂದಿನ ಸಂತತಿ ಆದರ್ಶನ ಸಂತತಿ ಆದರ್ಶನ ನದಲ್ಲಿ ಸತಕೋಟಿ ರಾಜ ಮಹಾರಾಜ ರಾಣಿ ನೆಲವು ಮೂಲದಲ್ಲಿ ಸತಕೋಟಿ ರಾಜ ಮಹಾರಾಜ ರಾಣಿ ನೆಲವು ಯಾರಲ್ಲಿ ನನ್ನಲ್ಲಿ ಕೃಷ್ಣ ಯಾರಲ್ಲಿ ರವಾ ಗಮನಿಸಿದೊಡೆ ಸಮಾಧಾನ ಅಥವಾ ಗಮನಿಸಿದೊಡೆ ಸಮಾಧಾನ ಕಾಮುದು ಕರಣ್ಯ ನಾರಿಯ ಕನುವರಿಸಿ ಹಳೋ ಕರಣ್ಯ ನಾರಿಯ ಕನುವರಿಸಿ ಹಳೋ ಯಾರೊಡನೆ ಎಂಬ ವಿಚಾರವ ಅನುಸರಿಸ ಅನುಸರಿಸ ಬಾವಾ ಬಾವಾ ಮಾಧವ ಕೇವಲ ನೆಲದಾಸಿಗಾಗಿ ಅಣ್ಣ ತಮ್ಮಂದಿರಾದ ನೀವುಗಳು ಕೃಷ್ಣ ಹೊಡೆದಾಡಿ ಮಡೆಯುವುದು ಬೇಡ, ನನ್ನ ಮಾತನ್ನು ಸಂಪೂರ್ಣವಾಗಿ ಕೇಳು ಬಾವ. ಕೃಷ್ಣ ಬಾವ, ರಾಜನೀತಿ ಶಾಸ್ತ್ರ ವಿಚಾರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ನನಗುಂಟು. ಕೃಷ್ಣ ಬಾವ, ನಿನ್ನೀ ಉಪದೇಶದ ಮಾತುಗಳನ್ನು ಬಿಟ್ಟು ನಮ್ಮಿಬ್ಬರ ಬೇಡಿಕೆಯನ್ನು ಈಡೇರಿಸು ಮಾಧವ. ಹಾಗೇನಿಲ್ಲ ಬಾವ, ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಮತ್ತಾವ ವಿಚಾರದಲ್ಲೋ ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆ. ಆದ ಮಾತ್ರಕ್ಕೆ ಪಾರ್ಥನು ನಿನಗಿಂತಲೂ ಚಿಕ್ಕವನು ಇರಬಹುದು. ತನಗೆ ಬೇಕಾದದನ್ನು ಕೇಳಿ ಪಡೆಯುವ ಅಧಿಕಾರ ಆತನಿಗಿರುವುದು. ನಿಮ್ಮಿಬ್ಬರಿಗೂ ಸಹಾಯ ಮಾಡುವೆನು. ಈಗ ಕೇಳಿರಿ, ಅಪ್ರತಿಮ ವೀರ ಬಡರುಳದಿಂದ ಕೂಡಿದ ಯಾದವರ ಬಲರಾಮ ಸಹಿತ ಅಕ್ಸೋಹಿಣಿ ಸೈನ್ಯದೊಳ ಒಂದು ಕಡೆ
ಯುದ್ಧ ವಿಮುಖನು ನಿರಸ್ತ್ರನೂ ಆದ ನಾನೇ ಒಂದು ಕಡೆ ಇವೆರಡರಲ್ಲಿ ಯಾವುದು ಬೇಕು ಪಾರ್ಥ? ಎದುಕುಲ ಚೋಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವುದು. ತಥಾಸ್ತು ಪಾರ್ಥ. ಕೃಷ್ಣ, ಯುದ್ಧ ವಿಮುಖನು ನಿರಸ್ತ್ರನು ನಿರಾಯುಧನು, ನಿನ್ನನ್ನು ಕಟ್ಟಿಕೊಂಡು ನಾನೇನು ಮಾಡಲಿ? ಈ ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೋ. ಗುರು ಬಲರಾಮನ ಸಹಿತ ಯಾದವರ ಅಕ್ಷೋಡಿ ಸೈನ್ಯವೇ ನನ್ನ ಪಕ್ಷಕ್ಕೆ ಬರಲಿ ಮಾಧವ. ಭಾವ, ಪರಾಕ್ರಮಕ್ಕೆ ತಕ್ಕ ಫಲವೇ ದೊರೆತಂತಾಯ್ತು. ಯಾದವ ಸೈನ್ಯಕ್ಕೆ ನಿನ್ನ ಪಕ್ಷವನ್ನು ವಹಿಸುವಂತೆ ಆಜ್ಞೆ ಮಾಡುವೆನು. ನಾನಿನ್ನು ಹೋಗಿ ಬರಲೇ ಮಾಧವ. ಅಡೇ ಭಾವ, ಕೃಷ್ಣ ಭಲೇ ಭಲೇ ಕಪಟ ನಾಟಕ ಸೂತ್ರಧಾರಿ, ಕಣ್ಸನ್ನಿಂದ ಭಕ್ತರನ್ನು ಕೇಳಿಸುವ ಈ ನಿನ್ನ ಮಾಯಾ ನಾಟಕವನ್ನು ನಾನು ಅರಿಯದವನೆಂದು ಭಾವಿಸಿರುವೆಯಾ? ಬಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ? ಬಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ? ಭರತ ಕಂಡ ಸ್ವತಂತ್ರ ಪ್ರಾಯ ಸಮರ ಸಕೃದಾಹ ಪ್ರಚಂಡ ರಥ ಕೋಡಿಯ ನರಿಸಿ ಮೃತ್ಯುತಾಂಡವ ಪ್ರಚಂಡ ಪ್ರಳಯ ಸಿಂಹನಾಥ ಭರಣಿ ಸಾರಸ ಚತುರ ಈ ಕೌರವೇಶ್ವರ ರಾಜಧರ್ಮ ಕಳಂಕ ಸಹಿಸಲಾದ ರಣದೋಲ್ ಆಯುಧವಂ ಧರಿಸದಿರೆ ಕೃಷ್ಣ ರಣದೋಲ್ ಆಯುಧವಂ ಧರಿಸದಿರೆ ಪಾಂಡವರದೆಂತು ಪಾಲಿಪೆಯೋ ನೋಡುವೆನು ನಿನ ಪಂಥ ತಂತ್ರ ನಿಗುಣ ಅವತಾರ ಪುರುಷ ಮುಕುಂದ ಕೃಷ್ಣ ಭಾವ ನೀನು ಬಹು ಕಬಡಿ ಬಹು ಪಕ್ಷಪಾತಿ ಪಾಂಡವರೆಂದರೆ ನಿನಗೆ ಬಲು ಮಮತೆ ಅದರಲ್ಲಿಯೂ ಅರ್ಜುನನಾದರೂ ನಿನ್ನ ಪ್ರಾಣ ಸಖ ಈಗಿರುವಾಗ ನಾವು ನಿಮ್ಮೊಡನೆ ಬೆರೆಯಲು ಬಂದರೆ ಅದು ಸಾಧ್ಯವೇ ಕೃಷ್ಣ? ಸಾಧ್ಯವಿಲ್ಲವೇ ಬಾಬಾ? ಇಲ್ಲ, ಅದೆಂದಿಗೂ ಸಾಧ್ಯವಿಲ್ಲ ಕೃಷ್ಣ. ಭಾವ, ಎಂದಿಗೆ ನಾವೇ ಬೇರೆ ನಾವೇ ನೀವೇ ಬೇರೆ ಆದರೂ ಬಾಧಕವಿಲ್ಲ ಕೃಷ್ಣ. ಯುದ್ಧ ರಂಗದಲ್ಲಿ ಆಯುಧಗಳನ್ನು ಹಿಡಿದು ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿರುವೆ. ವಾಚನ ಭ್ರಷ್ಟನಾಗಬೇಡ. ಮಾಡಿದ ಪ್ರತಿಜ್ಞೆಯನ್ನು ಎಂದಿಗಾದರೂ ಮರೆಯಲಾದೀತೆ. ನಡೆ ಭಾವ, ನೀನು ಯಾದವ ಸೈನ್ಯಕ್ಕೆ ನಿನ್ನ ಪಕ್ಷವನ್ನು ವಹಿಸುವಂತೆ ಆಜ್ಞೆ ಮಾಡುವೆನು. ಕೃಷ್ಣ ಭಾವ, ತುಚ್ಛ ಮನೋಭಾವವನ್ನು ಬಿಡ. ಹತ್ತರಿಂದ ಉಚ್ಚರಿಸುತ್ತಿದ್ದೇನೆ, ಎಚ್ಚರ. ಈಗ ನನ್ನ ಪ್ರಯತ್ನವು ಸಾರ್ಥಕವಾಯಿತು. ಇಂದು ಮಹಾ ಸುಬೋದಯದ ದಿನ ಮುಕುಂದನು ಅಭಯ ಪ್ರಸಾದಿಸಿದ
ಇಂದು ಮಹಾ ಶುಭೋದಯದ ದಿನ ಮುಕುಂದನು ಅಭಯ ಪ್ರಸಾದಿಸಿದ ಬಿಚ್ಚು ಮನದಿ ನನ್ನ ಇಚ್ಛೆ ಪೂರೈಸಲು ಅಚ್ಚುತಾನಂದನಂ ಮೆಚ್ಚಿಸಿದೆ ಬಿಚ್ಚು ಮನದಿ ನನ್ನ ಇಚ್ಛೆ ಪೂರೈಸಲು ಅಚ್ಚುತಾನಂದನಂ ಮೆಚ್ಚಿಸಿದೆ ಸಿಂಧು ಶಯನ ನನ್ನ ರಥವೇರಿ ಗೋಡೆ ಕೃತಾರ್ಥನಾಗುವೆನು ಸಿಂಧು ಶಯನ ನನ್ನ ರಥವೇರಿ ದೋಡೆ ಒಂದು ವಿಜಯದ ಪತಾಕೆಯನ ಸಿಂಧು ಶಯನ ನನ್ನ ರಥವೇರಿ ದೋಡೆ ಒಂದು ವಿಜಯದ ಪತಾಕೆಯನ ಹಿಂದು ಮಹಾ ಶುಭೋದಯದ ದಿನ ಮುಕುಂದನು ಅಭಯ ಪ್ರಸಾದಿಸಿದ ಪಾಂಡವರನ್ನು ದುರ್ಬಲರೆಂದೇಳುವ ಕೊಂಡರ ನಾಲಿಗೆ ತುಂಡರಿಸಿ ಪಾಂಡವರನ್ನು ದುರ್ಬಲರೆಂದೇಳು ಕೊಂಡರ ನಾಲಿಗೆ ತುಂಡರಿಸಿ ಗಂಡುಗಲಿಗಳನ್ನು ಹೊಗಳಿಕೊಳ್ಳುವ ಚಂಡ ಕೌರವರ ಗುಂಡಿಗೆ ಸೀಳಿ ಗಂಡುಗಲಿಗಳನ್ನು ಹೊರಳಿಕೊಳ್ಳುವ ಸಂಡ ಕೌರವರ ಗುಂಡಿಗೆ ಸೀಳಿ ಪಾಂಡವರ ದೋರ್ ಕಂಡ ತನವ ಭರತ ಕಂಡ ದೋಣ ಪಾಂಡವರ ದೋರ್ ಕಂಡ ತನವನು ಭರತ ಕಂಡ ದೋಣೋ ಹಿಂದು ಮಹಾ ಶುಭೋದಯದ ದಿನ ಮುಕುಂದನು ಅಭಯ ಪ್ರಸಾದಿಸಿದ ಇಂದು ಮಹಾ ಶುಭೋದಯದ ದಿನ ಮುಕುಂದನು ಅಭಯ ಪ್ರಸಾದಿಸಿದ ಮುಕುಂದನು ಅಭಯ ಪ್ರಸಾದಿಸಿದ ಇಂದಿಗೆ ಆ ಧನ್ಯನ ಹೇನ ಈಗ ನನ್ನ ಪ್ರಯತ್ನವು ಸಾರ್ಥಕವಾಯಿತು. ವಿಜಯಲಕ್ಷ್ಮಿಯು ಇನ್ನು ನನ್ನ ಕೈ ಸೇರಿದಂತೆ ಆರ್ಯವರ್ತದ ಯೋಗ ಶ್ರೇಷ್ಠನು ನನ್ನ ಪ್ರಾಣ ಬಂಧುವಾದ ಭಗವಾನ್ ವಾಸುದೇವನು ನನಗೆ ಸಾರಥಿಯಾಗಲು ಸಮ್ಮತಿಸಿದನು. ಇನ್ನು ನನ್ನ ದ್ವಾರಕ ಯಾತ್ರೆಯು ಸಫಲವಾಯಿತು. ಅರ್ಜುನ ಪರಮಾತ್ಮ ಅರ್ಜುನ ಪರಮಾತ್ಮ ಎಂತಹ ಅಕಾರ್ಯವನ್ನು ಮಾಡಿದೆ. ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟಂತೆ ಭಾರವಾದ ವರೆಯನ್ನು ಹೊರುವುದನ್ನು ಬಿಟ್ಟು ಬರಿಗೈಲಿರುವ ನನ್ನನ್ನು ನಂಬಿ ಕೆಟ್ಟೆಯಲ್ಲೋ ಮರುಳೆ. ಪರಮಾತ್ಮ ನಾನು ಜಯವನ್ನು ಬಯಸಿ ಬಂದವನಲ್ಲ ದೇವ, ನನಗೆ ಬೇಕಾದದ್ದು ನೀನು, ನಿನ್ನನ್ನೇ ಹೊಂದಿರುವ ಕೃಷ್ಣ. ಮುಂದೆ ನಡೆಯುವ ಮಹಾ ಕುರುಕ್ಷೇತ್ರ ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗು. ನಿರ್ಗತಿಗರಿಗೂ ಪಥಭ್ರಷ್ಟರಿಗೂ ಮಾರ್ಗದರ್ಶಕನಾದ ನೀನು ನನ್ನ ರಥದ ಮಾರ್ಗವನ್ನು ನೇಮಿಸಿ ನನಗೊಂದು ಕಥೆಯನ್ನು ತೋರಿಸು ದೇವ. ಈ ನಿನ್ನ ವರದ ಹಸ್ತವು ನನ್ನ ರಥಾಶ್ವದ ಕಡಿವಾಣವನ್ನು ಹಿಡಿಯಲಿ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು, ಈ ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನಲಿಯುವುದನ್ನು, ನಿಯತ್ಯ ವಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿಯನ್ನು, ಧರ್ಮದ ಚಿರಪಟದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗುವುದನ್ನು ನೀನೇ ನೋಡುವೆ ದೇವ. ಅರ್ಜುನ, ದೇವರು ದೇವರು ಎಂದು ನನ್ನನ್ನೇ ನಂಬಿಕೊಂಡು ಒದ್ದಾಡುತ್ತಿರುವೆಲ್ಲ ಅಂತ ದೈವತ್ವವನ್ನು ನನ್ನಲ್ಲೇನು ಕಂಡೆ ಪಾರ್ಥ? ಪರಮಾತ್ಮ ನಿನ್ನ ನನ್ನಲ್ಲಿ ಈ ಇಂದ್ರಜಾಲ ಬೇಕೆ ದೇವ?
ವಿಜಯ ಕೆ ಕಾರಣ ಕರ್ತನು ನೀನೆ ವಿಜಯ ಕೆ ಕಾರಣ ಕರ್ತನು ನೀನೆ ವಿಜಯ ಕೆ ಕಾರಣ ಕರ್ತನು ನೀನೆ ಸಾಸ ಸಾಧಿಸುವವನಾನು ಸಾಸ ನಿನ್ನದು ಸಾಧಿಸುವವನಾನು ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ ಬಂಧುವೆನ ಜಯವ ಭಯವಿಲ್ಲದೆ ಜಗದಿ ಬಂಧುವೆನ ಜಯವ ಭಯವಿಲ್ಲದೆ ಜಗದಿ ಮುರಹರಿ ನಿನ್ನಯ ಒಲುಮೆಯ ಬಲದಿ ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ ಪಾರ್ಥ ನಿನ್ನಯ ಎಲ್ಲವ ಸತತವೋ ನಾ ಬಯಸೆ ಅರ್ಜುನ ಪಾರ್ಥ ನಿನ್ನಯ ಎಲ್ಲವ ಸತತವೋ ನಾ ಬಯಸೆ ಅನವರ ತವೋ ನಿನ್ನ ಎಡಗದೆ ಪೊರೆವೆ ವಿಜಯ ವಿಜಯ ಮನಸಳು ಮಾನವ ಬಿಡು ಬಿಡು ಪ್ರಿಯ ಸಗ ಮನಸಳು ಮಾನವ ಬಿಡು ಬಿಡು ಪ್ರಿಯ ಸಗ ಸಾಧಿಸೋ ಕಾರ್ಯವ ಭಯ ಬೇಕೆಯಿಂದ ಪರಮಾತ್ಮ ಸಾಧಿಸೋ ಕಾರ್ಯವ ಭಯ ಬೇಕೆಯಿಂದ ಸಾಧಿಸೋ ಕಾರ್ಯವ ಭಯ ಬೇಕೆಯಿಂದ ಕಾತುರ ವಿಜಯ ಕಾತುರ ವಿಜಯ ಕರದೊಡು ಕಾಣಿಯೋದೇ ಕರದೊಡು ಕಾಣಿ ಎದೆಗೆಡದಿರು ಜೋತೆ ಕಡುದಿರ ನೀನೆ ಅರ್ಜುನ ಎಡೆಗೆಡದಿರು ಜೋತೆ ಕಡುದಿರ ನೀನೆ ಕಾತುರವೇ ತಕೋಜಯ ಕಾತುರವೇ ತಕೋಜಯ ವಿಜಯ ಅರ್ಜುನ ಪರಮಾತ್ಮ ಅಂತೂ ನಿನ್ನ ಒಳ್ಳೆಯ ಮಾತಿನಿಂದಲೇ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡೆ ಇರಲಿ ಭಕ್ತರ ಅಪೇಕ್ಷೆಯಂತೆ ನಡೆಯುವುದೇ ನನ್ನ ಧರ್ಮ ನೀನಿನ್ನು ಸಂತೋಷದಿಂದ ಹೋಗಿ ಧರ್ಮಾದಿಗಳಿಗೆ ಕುಂತಿ ದ್ರೌಪದ ಮೊದಲಾದವರಿಗೆ ನಾನು ಬರುವುದಾಗಿ ತಿಳಿಸು ನಾನು ಪ್ರಾತಃ ಕಾಲವೇ ಬರುವನು ಹಾಗೆ ಆಗಲಿ